ನಿಮ್ಮ ಮಕ್ಕಳಿಗೆ ಪದೇ ಪದೇ ಕೆಮ್ಮು ಶೀತ ನೆಗಡಿ ಆಗ್ತಾ ಇದೆಯಾ? ಇದೊಂದು ಟಿಪ್ಸನ್ನು ಕೊಡ್ತೇನೆ, ಇದನ್ನು ಫಾಲೋ ಮಾಡಿ. ವಾರದಲ್ಲಿ ಒಂದು ದಿನ ಬೆಳಿಗ್ಗೆ 5 ಗಂಟೆ 15 ನಿಮಿಷಕ್ಕೆ ಎದ್ದು ತುಳಸಿ ಎಲೆಗಳನ್ನು ಕಲೆಕ್ಟ್ ಮಾಡಿ 1 ಚಮಚದಷ್ಟು ತುಳಸಿ ರಸಕ್ಕೆ ಸ್ವಲ್ಪ ತಣ್ಣನ ಹಾಲನ್ನು ಹಾಕಿ ಅದೇ ಟೈಮಲ್ಲೇ ಕುಡಿಸಿ ಮಗುಗೆ, ಮತ್ತು ಮಲಗಿಸಿ ಮಗುನ. ಇದನ್ನು ಈಗ ಸದ್ಯಕ್ಕೆ ಶೀತ ಎಲ್ಲ ಇತ್ತು ಅಂದರೆ 3 ದಿನ ಕೊಟ್ಬಿಡಿ. ಆ ನಂತರ ವಾರಕ್ಕೊಂದ್ಸರಿ ಕೊಡ್ತಾ ಹೋದರೆ ಈ ನವಂಬರ್, ಡಿಸೆಂಬರ್, ಜನವರಿ ಈ ಕಾಲದಲ್ಲಿ ಶೀತ ನೆಗಡಿ ಕೆಮ್ಮು ಮಗುಗೆ ಬಾಧಿಸಲ್ಲ.